ಒಂದು ಧರ್ಮ ಹುಟ್ಟಿರುವುದೇ ಇನ್ನೊಂದು ಧರ್ಮವನ್ನ ದ್ವೇಷ ಮಾಡೋದಕ್ಕೆ ಅನ್ನುವಂಥ ಮತಾಂಧತೆಯನ್ನ ಈ ಜನಗಳ ನಡುವೆ ತುಂಬಿದ ಉರಿಯ. ಈ ಕರಾವಳಿ ಭಾಗದಲ್ಲಿ, ಈ ದಕ್ಷಿಣ ಕನ್ನಡ ಭಾಗದಲ್ಲಿ ಕಾನೂನು ಸುವ್ಯವಸ್ಥೆ ಸರಿಯಾಗಿಲ್ವಾ? ರಾಜಕಾರಣಿಗಳೇ, ನಿಮ್ಮ ಅಧಿಕಾರದ ಪೀಠಕ್ಕೋಸ್ಕರ ಜನಸಾಮಾನ್ಯರನ್ನ ಬಲಿ ಕೊಡಬೇಡಿ. ಈ ಕರ್ನಾಟಕದಲ್ಲಿ ಒಂದಷ್ಟು ದ್ವೇಷ ಭಾಷಣಕಾರರಿದ್ದಾರೆ, ಅವ್ರನ್ನ ಬಾಡಿಗೆ ಭಾಷಣಕಾರರು ಅಂತ ಕರೀತಾರೆ. ಇಂಥ ದ್ವೇಷ ಭಾಷಣ ಮಾಡೋರನ್ನ ಗಡಿಪಾರು ಮಾಡಬೇಕು. ದ್ವೇಷದ ಬೆಂಕಿ ಹಚ್ತಾರಲ್ಲ, ಆ ಕೋಮು ಕ್ರಿಮಿಗಳನ್ನ ನಿಗ್ರಹ ಮಾಡಬೇಕಾಗಿದೆ ರಾಜ್ಯ ಸರ್ಕಾರ. ಜಾತಿಗಳ ನಡುವಿನ ದ್ವೇಷ, ಧರ್ಮಗಳ ನಡುವಿನ ದ್ವೇಷ, ಮತಗಳ ನಡುವಿನ ದ್ವೇಷಕ್ಕೆ ಪ್ರಮುಖವಾಗಿ ಕಾರಣ ಯಾರು ಅಂದ್ರೆ ಈ ರಾಜಕಾರಣ.